ಕಣ್ಣೀರ ಒರೆಸೋಕೆ ಬೇರೆ ಯಾರು ಬೇಕು, ಮನಸ್ಸು ಮಾಡು ನಿನ್ನ ಕೈಯ ಸಾಕು. ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಪ್ರಾಣಿ ಪಕ್ಷಿಗಳ ದಾಸೋಹ ಸೇವಾ ಟ್ರಸ್ಟ್ ದೊಡ್ಡಬಳ್ಳಾಪುರ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಪ್ರತಿದಿನ ನಾವು ಮಾಡೋವಂಥ ವೀಡಿಯೋಗಳನ್ನ ದಯವಿಟ್ಟು ಪ್ರತಿಯೊಬ್ಬರು ನೋಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟನ್ನು ಮಾಡಬೇಕು, ಲೈಕ್ಸನ್ನು ಮಾಡಬೇಕು ಅಂತೇಳಿ ನಮ್ಮ ಹಾಗೆ ಪ್ರಾಣಿ ಪಕ್ಷಿಗಳು ಸಹ ಹಸಿವಿನಿಂದ ಬಾಯಾರಿಕೆಯಿಂದ ಸಾವನ್ನಪ್ಪುತ್ತಿವೆ. ಅವುಗಳಿಗೂ ಸಹ ಊಟ ನೀರು ಸಿಗುತ್ತಿಲ್ಲ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಾಜ್ಯ ಪ್ರಾಣಿ ಪಕ್ಷಿಗಳ ದಾಸೋಹ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿದಿನ ಪ್ರಾಣಿ ಪಕ್ಷಿಗಳಿಗೆ ಹಣ್ಣು ಹಂಪಲುಗಳನ್ನು ನೀಡ್ತಾ ಇದ್ದೀವಿ. ಹಾಗೆ ಅರಣ್ಯ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ ಸುಮಾರು ನೀರಿನ ತೊಟ್ಟಿಗಳನ್ನು ವ್ಯವಸ್ಥೆ ಮಾಡಿದ್ದೀವಿ. ವಾರಕ್ಕೆ 2 ಬಾರಿ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಈ ಪರಿಶ್ರಮಕ್ಕೆ ನಿಮ್ಮ ಸಹಾಯ ಅತ್ಯಂತ ಪ್ರಮುಖವಾಗಿದೆ. ನಮ್ಮ ಜೊತೆ ಕೈ ಜೋಡಿಸಿ ಪ್ರಾಣಿ ಪಕ್ಷಿಗಳ ಸಂಕುಲ ಉಳಿಸಿ ಬೆಳೆಸೋಣ. ಪ್ರಾಣಿ ಪಕ್ಷಿಗಳು ಕಾಲಕ್ರಮೇಣ ನಶಿಸುತ್ತಾ ಹೋಗ್ತಾ ಇವೆ. ಅವುಗಳನ್ನು ಉಳಿಸಿಕೊಳ್ಳೋಣ, ನಮ್ಮೆಲ್ಲರ ಜವಾಬ್ದಾರಿ. ನಿಮ್ಮ ಬೆಂಬಲ ನಮಗೆ ಪ್ರಮುಖವಾಗಿ ಬೇಕು. ನೀವು ಸಹಾಯ ಮಾಡೋದಕ್ಕೆ ಇಷ್ಟಪಟ್ಟರೆ ದೊಡ್ಡಬಳ್ಳಾಪುರದ ರಂಗಪ್ಪ ಸರ್ಕಲ್ನಲ್ಲಿ ನಮ್ಮ ಗೋಡೌನ್ ಇದೆ. ನಮ್ಮ ನಂಬರ್ ಡಿಸ್ಪ್ಲೇನಲ್ಲಿ ಬರ್ತಾ ಇದೆ. ಯಾವುದೇ ರೀತಿಯ ಸಹಾಯ ಕೂಡ ನೀವು ನಮಗೆ ನಮ್ಮ ಟ್ರಸ್ಟ್ಗೆ ನೀಡಬಹುದು. ಹಣ್ಣು ಹಂಪಲುಗಳನ್ನು ನೀಡಬಹುದು. ನಮಗೆ ಕಾಲ್ ಮಾಡಿದ್ರೆ ನಾವೇ ಬಂದು ನೀವು ನೀಡುವಂಥ ಸಹಾಯನ ಕಲೆಕ್ಟ್ ಮಾಡಿಕೊಂಡು ಪ್ರಾಣಿ ಪಕ್ಷಿಗಳಿಗೆ ನೀಡ್ತೀವಿ. ಹಾಗೆ ಅರಣ್ಯ ಪ್ರದೇಶಗಳಲ್ಲಿ ಕೊಡ್ತೀವಿ. ಹಣ ಸಹಾಯನಾದರೂ ಮಾಡಬಹುದು. ಗೂಗಲ್ ಪೇ, ಫೋನ್ಪೇ ಮೂಲಕ ನೀವು ಹಣ ಟ್ರಾನ್ಸ್ಫರ್ ಮಾಡಬಹುದು. ಪ್ರಾಣಿ ಪಕ್ಷಿಗಳ ಸೇವೆ ಮಾಡಿ ದೇವರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗಬೇಕು. ಥ್ಯಾಂಕ್ ಯು ಫ್ರೆಂಡ್ಸ್.